ತಂಗಿ ಪ್ರೇಮ ನನ್ನನ್ನು ಮನಸಾರೆ ಮೆಚ್ಚಿರುವಳೆ. ಓಹೋ ಇಲ್ಲ, ಮನಸಾರೆಯಿಂದ ಬಂದ ಆಯ್ಕೆಗೆ ಈ ಹಳ್ಳಿ ಎಮ್ಮಿರನೆಯ ಗುಂಡಿಗೆ ಗುಬ್ಬಚ್ಚಲಿಟ್ಟು ಸಾಕ್ಲೇಬೇಕು. ಬಂದದ್ದು ಬರಲಿ, ಆ ದೇವರ ಆಶೀರ್ವಾದ ಹೇಗಿದೆ ಆಗಾಗಲಿ. ಇದೇನು ಹಳ್ಳಿ ಗಂಭೀರರು ಏನೋ ಆಲೋಚಿಸುವಂತೆ ಕಾಣ್ತಾ ಇದೆಯಲ್ಲ. ಈ ಹೂಬಣದಲ್ಲಿ ಆಲೋಚಿಸುವ ವಿಷಯವನ್ನ ನನಗೂ ಸ್ವಲ್ಪ ಹೇಳಿದ್ರೆ ನಾನು ಸ್ವಲ್ಪ ಖುಷಿ ಪಡ್ಬೋದು. ಪ್ರೇಮ ನಿಲುಕದ ನಕ್ಷತ್ರ ನೋಡಿ ಆನಂದಿಸಬೇಕೆ ವಿನಃ ತನಗೆ ಬೇಕೆಂದು ಯಾವತ್ತೂ ಆಸೆ ಪಡಬಾರದು. ಪ್ರೇಮ ನಾನು ಎಲ್ಲೋ ತಪ್ಪು ಮಾಡಿಬಿಡುತ್ತಿದ್ದೇನೆಂಬ ಭಯ ಕಾಡುತ್ತಿದೆ ಚಿನ್ನ, ಕಾಡುತ್ತಿದೆ. ಪ್ರೇಮದ ಸುಮಧುರ ಸೋಪಾನಕ್ಕೆ ಯಾವುದೋ ಸರಿಸಾಟಿ ಇಲ್ಲ ನಾಗಾರ್ಜುನ. ಹಾಗೆ ಹಕ್ಕಿ ಪಕ್ಷಿಗಳು ಆಗಸದಲ್ಲಿ ಹಾರಾಡ್ತಿರ್ಬೇಕಾದ್ರೆ ಅವುಗಳಿಗೆ ಭಯ ಇಲ್ಲ ಅಂದ ಮೇಲೆ, ನಾನೇ ನಿಮ್ಮನ್ನ ಮನಸಾರೆ ಇಷ್ಟಪಟ್ಟು ಪ್ರೀತಿಸ್ತಾ ಇದ್ದೀನಿ ಅಂದ ಮೇಲೆ ನಮ್ಮನ್ನನಿಗೆ ನೀವು ಭಯ ಪಡ್ತಾ ಇದ್ದೀರಾ? ಭಯ ಪಡುವ ಅವಶ್ಯಕತೆ ಏನಿಲ್ಲ ನಾಗಾರ್ಜುನ. ಪ್ರೇಮ ನಿನ್ನ ಮಾತಿನ ಅರ್ಥ ನನಗಾಗಲಿಲ್ಲ. ಕಣ್ಣಲ್ಲಿ ನೀ ತುಂಬಿ ಕತ್ತಲೆ ಬೆಳಕಾದಂತೆ, ಹೃದಯದಲ್ಲಿ ನೀ ತುಂಬಿ ಮರುಭೂಮಿ ಹಸಿರಾದಂತೆ, ಮನದಲ್ಲಿ ನೀ ತುಂಬಿ ಈ ಭೂಮಿ ತಾಯಿ ಹಚ್ಚು ಹಸಿರಾದಂತೆ, ನನ್ನ ಕವಿ ಕಂಡ ಕಲ್ಪನೆಯಂತೆ ನಾನು ಕೂಡ ನಿಮ್ಮ ಕೈ ಹಿಡಿದು ಹಾಡಿ ಕುಣಿಬೇಕೆನ್ನುವುದೇ ನನ್ನ ಆಸೆ. ಪ್ರೇಮ ನಿನ್ನ ಆಸೆ ಎಂಬ ಅಂಧಕಾರಕ್ಕೆ ಕಪ್ಪು ಚುಕ್ಕೆ ಆಗಲಾರೆ ಕಡೆ ಆಗಲಾರೆ. ಕೈಗಾರನು ನಾನಲ್ಲ, ಕೆಟ್ಟದ್ದು ಗೊತ್ತಿಲ್ಲ, ಆಸ್ತಿಯು ನನಗಿಲ್ಲ, ಆಸೆಯೂ ನನಗಿಲ್ಲ. ನಿನ್ನ ಮುಕ್ತ ನಗುವಿನ ಪ್ರೀತಿ ಬಿಟ್ಟು ನನಗೇನು ಬೇಕಾಗಿಲ್ಲ ಹೇಳತಿ, ನನಗೇನು ಬೇಕಾಗಿಲ್ಲ. ಬಾಳಗಾರಿಯ ಪಯಣದಲ್ಲಿ ನೀವು ಕಂಡ ಆ ಕ್ಷಣ ಅಚ್ಚಳಿಯಾಗಿ ಉಳಿದಿದೆ ಎನ್ನ ಮನ. ಬಾರಾಜ, ನಿಮಗಾಗಿ ಕಾದಿರುವ ಈ ಮನ ಎಂದಿದ್ರು ನೀವೇ ನನ್ನ ರಾಜ, ನೀವೇ ನನ್ನ ಬಾಳಿನ ಒಡೆಯ. ನನ್ನ ಪ್ರೀತಿಯ ಗೆಳತಿ ನೀನಾಗುವೆ, ನನ್ನ ಬಾಳಿನ ಸೌಕಾರ್ತಿ, ನೀನೇ ನನ್ನ ಸಂಗಾತಿ. ಸ್ವಾತಿ ಮಳೆಯನ್ನೇ ಸುರಿಸಿದ ಹಾಗೆ ಒಂದು ಗೀತೆಯನ್ನು ರಾಡಿ ಮನ ತಲಿಸಲಾಡಿ.
ಭೂಮಿ ಸಿಡಿದು ಹೋದಂತೆ ಪ್ರೀತಿಯ ಸರದಾರ ಬಾಯಂದರೆ ಬಂದಿಳಿಯುವ ಸುಖದ ಸುಪ್ಪತ್ತಿಯಲ್ಲಿ ಮೆರೆದು ರಾಜ್ಯಭಾರ ಮಾಡುವ ಆ ರಾಜ್ಯ ನರಸಿಂಹನ ಸಾಹುಕಾರಕ್ಕೆ ದರ್ಬರಕ್ಕೆ ಮುಕ್ತಾಯ ಆಡೋದು ಸದಸಿದ್ಧ. ನಿನ್ನ ಕಾನೂನಿನ ಕೆಲಸವನ್ನು ಕಟ್ಟಿ ಮುರಿದು ನಿನ್ನ ಚಕ್ರವಾದ ಕೋಟೆಯನ್ನು ಭೇದಿಸಿ ಜನರಿಗೋಸ್ಕರ ಜನನಾಯಕನಾಗಿರುವ ನಿನ್ನ ಕಪಟ ವೇಷ ಜನಬಲದಿಂದ ತೆಳಗಡೆ ನನ್ನ ಇತಿಹಾಸನ ಚರಿತ್ರ ಪುಟದಂದ್ರೆ ಬರೆಯದಂತೆ ಮಾಡದಿದ್ದರೆ ನನ್ನ ಹೆಸರ ಗಜರಾಜ ಗಜೇಂದ್ರನಲ್ಲ. ಮತ್ತೇನು ಗೆಳೆಯ ನಾಗಾರ್ಜುನ? ಬರಬೇಕು ನನ್ನ ಆಪ್ತ ಸ್ನೇಹಿತ. ಈಗ ಬಂದೆ ಗೆಳೆಯ. ಇದೇನು ನಾಗಾರ್ಜುನ, ಅದು ನನ್ನ ಬಲಾತ್ಕಾರ ಮಾಡಲಿಕ್ಕೆ ಬಂದವನನ್ನ ಇವತ್ತು ಅಪ್ಪಿಕೊಂಡು ನಿಂತಿರ್ತಾ ಇದೆಯಲ್ಲ, ನಿನಗೆ ನಾನು ಹುಚ್ಚಿಗೆಚ್ಚ ಹಿಡಿದಿದೆ ಹೇಗೂ? ನಿನ್ನನ್ನು ಬಲಾತ್ಕಾರ ಮಾಡುವಷ್ಟು ಕಡೆಗನಲ್ಲ ಪ್ರೇಮ. ಆ ನಿನ್ನ ಮಾಡಿದ ಅನ್ಯಾಯ ಅತ್ಯಾಚಾರಕ್ಕೆ ಮೋಸವಂತನ ಪ್ರತಿಯಾಗಿ ಸಿಡಿಲು ಮರಿಯಾಗಿ ಗರ್ಜಿಸಿ ಗುಡುಗೋಡುದು ಕೆಣಕಿದೆ ಅಷ್ಟೇ. ಪ್ರೇಮ ಪ್ರಾಣಕ್ಕೆ ಪ್ರಾಣ ಕೊಡುವ ನನ್ನ ಸ್ನೇಹಿತ ಅಂದು ಏನೋ ತಿಳಿಯದೆ ತಪ್ಪು ಮಾಡಿಬಿಟ್ಟಿದ್ದಾನೆ ನಿಜ. ಆದರೆ ಅದನ್ನು ನಿನಗೆ ಮರೆತು ಬಿಡು ಪ್ರೇಮ, ಮರೆತು ಬಿಡು. ನನ್ನ ಆಪ್ತ ಸ್ನೇಹಿತ ಎಂತವನೆನ್ನೋದು ನನಗೆ ಚೆನ್ನಾಗಿ ಗೊತ್ತು ಪ್ರೇಮ. ಇನ್ನೊಂದು ಸಾರಿ ಇಂಥ ಘಟನೆ ನಡೆಯದಂತೆ ನಾನು ನೋಡಿಕೊಳ್ಳುತ್ತೇನೆ. ನೋಡ್ ನಾಗಾರ್ಜುನ, ಇನ್ನೊಂದು ಸಾರಿ ಇಂಥ ಅಪಕೃತಿಯಾಗ್ಲಿ ಅತ್ಯಾಚಾರವನ್ನ ಮಾಡಲು ಬಂದಿದ್ದೆ ಆದ್ರೆ ಇಂಥವನನ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ. ಇನ್ನೊಂದು ಸಾರಿ ಅವನು ನನಗೆ ಈ ತರ ಮಾಡೋದಿಲ್ಲ ಅಂತ ಮಾತು ಕೊಟ್ರೆ ಮಾತ್ರ ಅವನನ್ನ ಕ್ಷಮಿಸ್ತೀನಿ, ಎಲ್ಲವಾದ್ರೆ ಕ್ಷಮಿಸಲಾರೆ. ನೋಡು ಪ್ರೇಮ, ನಡೆಯುವ ಮನುಷ್ಯ ಎಡುವುದು ಸಹಜ. ಒಮ್ಮೆ ಈ ಗಜೇಂದ್ರ ಮಾತು ಕೊಟ್ರೆ ಮುಗಿತು, ಜನ್ಮ ಹೋದರೂ ತಪ್ಪು ಮಾಡೋದಿಲ್ಲ. ಹಾ ಪ್ರೇಮ, ಭಾಷೆ ತೆಗೆದುಕೋ ಪ್ರೇಮ. ಹಾ ಪ್ರೇಮ, ನಾವೆಲ್ಲರೂ ಒಗ್ಗಟ್ಟಾಗಿ ವಿಷಯ ಯಾರಿಗೂ ತಿಳಿಬಾರದು ಗೊತ್ತೇ. ಗುಪ್ತವಾಗಿದ್ದು ಗರ್ಜನೆ ಮಾಡಿ ಜಯ ಸಾಧಿಸೋಣ. ಹೌದು ನಾಗಾರ್ಜುನ, ಗುಪ್ತವಾಗಿ ನಾವೆಲ್ಲರೂ ಒಕ್ಕಟ್ಟಾಗಿ ಮೋಸ, ವಂಚನೆ, ಕಳ್ಳತನ, ಅತ್ಯಾಚಾರವನ್ನ ಮಾಡುವ ಆ ಸೊಕ್ಕಿನ ಒಕ್ಕಟ್ಟ ಶ್ರೀಮಂತನಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂದ್ರೆ ನಾವೆಲ್ಲರೂ ಒಟ್ಟಾಗಿ ಒಂದು ಗತಿ ಕಾಣಿಸ್ಲೇಬೇಕು. ನಾಗಾರ್ಜುನ, ನಾಳೆ ನಡೆಯುವ ಎತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನೀವೇ ಗೆಲ್ಬೇಕು, ತಿಳಿತಾ? ಪ್ರೇಮ, ಆ ದೇವಿ ಆದಿಶಕ್ತಿಯ ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ಎಂಬುದೇ ಇಲ್ಲ, ಎಂಬುದೇ ಇಲ್ಲ. ಆದರೆ ನಮಗೆ ವೈರಿಯಾಗಿ ಕಾಡುತ್ತಿರುವನೇ ಆ ನಿಮ್ಮಣ್ಣ ನರಸಿಂಹನೊಬ್ಬನೇ. ಗೆಳೆಯ, ನೀನು ಯಾರಿಗೂ ಯಾವುದಕ್ಕೂ ಹೆದರಬೇಡ. ನಾನಿದ್ದೇನೆ ಗೆಳೆಯ, ನಾನಿದ್ದೇನೆ. ಧೈರ್ಯವತ್ತ ಸಾಧನೆ ಬಂದೆ. ಆ ಕನಕೇಶ್ವರ ಆಶೀರ್ವಾದ ನಮ್ಮ ಮೇಲೆ ಇರುವವರೆಗೂ ನಮಗೆ ಯಾವತ್ತೂ ಸೋಲಿಲ್ಲ, ಯಾರು ಏನು ಮಾಡಕ್ಕಾಗಲ್ಲ. ಗೆಳೆಯ, ನನಗೆ ಬೇರೆ ಕಡೆ ಕೆಲಸ ಇದೆ, ನಾನಿನ್ನ ಹೋಗಿ ಬರ್ತೇನೆ ಗೆಳೆಯ, ಹೋಗಿ ಬರ್ತೇನೆ. ಎಲ್ಲೂ ಗೆಳೆಯ, ನಮ್ಮ ಮೇಲೆ ಸೇಡಿಟ್ಟ ಸುಳ್ಳು ಮಾರ್ಗದಲ್ಲ, ಈ ನರಕದಲ್ಲಿ ಕೂಡ ಇರೋದಕ್ಕೆ ಬಿಡುವುದಿಲ್ಲ. ಹಾ ಪ್ರೇಮ, ಗೆಳೆಯ, ನಡೆಯಲಿ ಹೋಗೋಣ. ಊರೊಂದ ಮೇಲೆ ನಮ್ಮಂತೆ ಹುಡುಗರು ಇರಲೇಬೇಕು.
ಕೈ ಇಟ್ಟ ಕೆಲಸಕ್ಕೆ ಪ್ರಾಣ ಹೋದರು ಕೆಲಸ ಪೂರ್ಣ ಮಾಡೋದು ಬಿಡುವುದಿಲ್ಲ. ನೆನಪಿಟ್ಟುಕೊಳ್ಳಲೇ ಬಚ್ಚ ನನ್ನ ಮಕ್ಕಳೇ. هلا هيا ورد كفاية شم تمام ده كده بشيل كده دي تانغ توم كبا جاتا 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 تانغ توم تا دينا كده دي ಅಲ್ರಿ ನಮ್ಮಪ್ಪನ ಹೆಂಗ್ರ ಹಡ್ದಾನ ಅಂತಿನ್ನ ನಮ್ಮಪ್ಪಗಿಟ್ಟು ಬುದ್ಧಿ ಬಂದೈತಿ ವಯಸ್ಸು ಬಂದ ಮಗಳ ಮನ್ಯಾಗ ಆಕಿಗೊಂದು ಗಂಡು ನೋಡ್ಬೇಕು ಧಾಮ್ ಭೂಮ್ ಅಂತ ಮದುವೆ ಮಾಡ್ಕೊಂಡು ಬುದ್ಧಿ ಇಲ್ಲ ನಮ್ಮಪ್ಪಗೆ ಕಬ್ರಗಡೆ ಹಳೆ ಕಬ್ರಗೇಡಿ ಟೈಮ್ ಎಲ್ಲ ಟೇಬಲ್ ಹಿಂಗ್ ಬರ್ತೈತಿ ಹಿಂಗ್ ಒದರ್ಸ್ತೈತಿ ಅಲ್ಲಿ ಟೈಮ್ ಅದ 4 ರಮ್ನ ಮೆಟ್ಲು ಹೊಡ್ಯಾಕತ್ತಾರ ಇದಕ್ಕೆಲ್ಲ ಬುದ್ಧಿ ಬರ್ಬೇಕು ಇದಕ್ಕೆ ಇದು ಇದೆ ನಮ್ಮಪ್ಪ ಅಂದ್ರ ಲಗ್ನ ಮಾಡೋದಿಲ್ಲ ಸುಮ್ಮನೆ ನಾನ ಯಾರನ್ನ ಹುಡುಗರು ನೋಡಿ ಲವ್ ಮಾಡಿ ಅಲ್ಲಿಂದ ಓಡೋಗೋದು ಏನ್ ಅಜ್ಜ ಮಕ್ಕಳು ಹೊಯ್ಕೊಂತಲ್ಲ ನೀ ನೀರಿಗೆ ಬಾರ ಚೆನ್ನೆ ಬೆನ್ನಿ ಹಿಡ್ಕೊಂಡು ನೀರಿಗೆ ಬಾರ ಚೆನ್ನೆ ಬೆನ್ನಿ ಹಿಡ್ಕೊಂಡು ನೋಡಕತ್ತಿನಿಂದ ಹೊಡ್ಕೊಂಡು ಬಾಜು ಊರಿನ ಗೆಳೆಯ ಬಾಳ ನೆನಪಿಗೆ ಬರಲಿ ನನ್ನ ಜೀವ ತಗಿಲಾಡಿ ಬಾಳ ದಿವಸ ಬಾಳ ಪದ ಬಾಜು ಬೆಳೆದಾಗ ನನ್ನ ನೀನು ಹಿಂಗ ಮರದಿ ನಾವಿಬ್ಬರು ತಿರುಗಿದ ಜಾಗದಲ್ಲ ಯಾಕೆ
ಯಾಕ ನಿಮ್ಮ ಮನೆ ನಳ ಸರಿ ಇಲ್ಲ ಏನ? ಅಯ್ಯ ಏನಿಲ್ಲ ಬಿಡ ಮಾರೆ, ನಮ್ಮ ಓಣ್ಯಾಗ ನಳ ಇಲ್ಲ. ಹೌದು, ಹವಾ ಹಿಡ್ಕೊಂಡು ಬಿಟ್ಟೈತ್ಲೆ, ಯಾವಾಗ ನೀರು ಬರ್ಲಿ ತಟ ತಟ. ಯಾವಾಗ ನೋಡಿದ್ರು ತಟ ತಟ ಹನಿ ಹನಿ ಹಿಂಗೆ ಬರ್ತೈತ್ಲೆ. ಆ ತಟ ಇವತ್ತು ನಾನು ನಿನ್ನಕ್ಕೆ ಬಂದಿನಿ ಶೌನು. ಸುಬ್ಬಿ, ನೀ ಆ ನಳ ಬಿಟ್ಟೆ ನಮ್ಮ ಮನೆ ನಳಕ್ ಬಂದಿ ಅಂದ್ರ ನಿನಗೆ ಯಾಕ ಜಂಪರ್ ಜಟ್ಟ ಕಾಲ ಕುಂತಂಗ ಕಾಣ ಕುಂತೈತಿ? ಯಾಕ ಬರಬಾರ್ದು? ಯಾಕೆ ಬರಬಾರ್ದು? ನೀನ್ ಒಳಕ್ಕೇನು ಹುಡುಗಾರ ಕಟ್ಟೇನು? ವಾಟರ್ ಮಾಡ್ ನಿಮ್ ಕಾಕಾಕನ ಕಾಕರಲ್ಲಿ ಮಾವರಲ್ಲಿ ಅದಕ್ಕೆ ಹುಡುಗಾರ ಕಟ್ಟರ ಅಲ್ಲೇ ಬರಬಾರ್ದು ಅಂತ ಹೇಳಿ. ಅಲ್ಲೇ ಸುಬ್ಬಿ, ಯಾಕ ಏನಂತ ಯಾಕೆ ಕೇಳ್ತಿಲೇ ಹುಡುಗಿ? ಊರಿಗೆ ಬಂದಾಕಿ ನೀರಿಗೆ ಬರ್ಲೇಬೇಕ, ಯಾಕಂದ್ರೆ ನಿನ್ನೊಳ ಜಂಗ್ ಇರ್ಬೇಕಲ್ಲ. ಮತ್ ನಮ್ಮ ಮನೆ ನಳಕ್ ಬರ್ಲ ಮತ್ತೇನು ಮಾಡ್ತಿ? ಮಾಮ ಹೆಂಗೈತಿ ನಮ್ದ ನಳ? ಅಲ್ಲ ಏನ್ ಮಾತಾಡಕತ್ತಿ? ನೀನ್ ಮಾತಿನ ಅರ್ಥ ಇಲ್ಲಪ್ಪ ನನಗ. ಲೇ ಸುಬ್ಬಿ, ನಿಮ್ ಮನೆ ನಳ ಹವಾಡಿ ಹೋಯ್ತಂದ್ರ ನನ್ನ ನಳ ಹಂಗಲ್ ನೋಳೆ. ನೀವ್ ಒಂದ್ಸಾರಿ ಟಪ್ ನೋಡ ಬರ್ರನ ತುಂಬಿ ಚೆಲ್ಲ ಕುಂದ್ಬಿಡ್ತೈತಿ ನಿನ್ ಕೊಡ. ಅದ್ ಕೊಡ ನಿನ್ ಕೊಡ. ಐಸು ಎಲ್ಲಿ ಅಂದ್ರೆ ಮಾದೇಶ. ಐಸು ನಿಜವಾಗ್ಲೂ ನನ್ನ ಮುಂದೆ ಮಾಡ್ತೀಯ? ಮಾದೇಶ, ನೀ ಎಷ್ಟನೇದನಂತ ನಮ್ಗೆ ಗೊತ್ತಿಲ್ಲ ಕಣೋ. ಸಜ್ಜಿ ರೊಟ್ಟಿ, ಪುಂಡಿ ಪುಂಡಿ ಪಲ್ಯ. ಪಲ್ಯ ಲಾಸ್ಟಿಗೆ ಅದ ನಿನಗೆ ಇಲ್ಲ ಸಜ್ಜು ರೊಟ್ಟಿ ಪುಂಡಿ ಪಲ್ಯ ಮತ್ತೆ ಬೇಡ ಏನ ಡೈಲಾಗ್ ಬೇಡಪ್ಪ, ನಂಗೆ ಹೆದರಿಕೆ ಬರ್ತ. ಅಲ್ಲ ಏನಂದಿ? ನನ್ನ ಕೂಡ ತುಂಬುವಂಗ ನೀರು ಬಿಡ್ತೀಯ. ಯಾಕೆ ಕೊಡ ತುಂಬುವಂಗ ನೀರು ಬಿಡುವಂತಿ? ಮೊದಲು ಕಟ್ಟಿತಿಲ್ಲ ನೋಡ್ಕೊಳ್ಳಿ, ಚಡ್ಡಿ ಕಸಿ ಆಮೇಲೆ ಬಿಡುವಂತ ಕೊಡ ತುಂಬುವಂಗ ನೀರು. ಲೇ ಹುಡುಗಿ, ನಾವೊಮ್ಮೆ ನಳ ಹೊಡಕ್ ಶುರು ಮಾಡಿದ್ರ ಬಿಡ ಮಗನಲ್ಲ, ನೀರ್ ಬೀಳ ಮಟ ತುಂಬಲೆನ ಮತ್ತೆ ನಿಂದ ಕೊಡ. ಒಳ್ಳೆ ನೋಡ್ತಿ ಎಲ್ಲೋಡ್ಲೆ ಯಾಕಂದ್ರೆ ಅಲ್ಲಿ ನೋಡ್ ಬ್ಯಾಸರ ರೀತಿಗೆ ನೀ ಬಂದಿಲ್ಲ ನಿಂದು ನೋಡ್ತೀನಿ ಮಾರಿನ ನಳದ ನೀರು ಇವ ತಡ ಯಾಕೆ ಮಾಡ್ತೀಯ? ಒಂದು ಸಲ ನೀನು ನಳ ಹೊಡಿಯೋ ಜೋರು. ಅಲ್ಲೇ ಸಾಲ ಮಾಡ್ಬೇಡ ಬಡಿವಾರ. ಲೇ ಬೋರಿ, ನೀ ಹೊಡಿ ಅಂತ ಪರ್ಮಿಷನ್ ಕೊಟ್ಟ ಮೇಲೆ ಮತ್ತೆ ನಾನು ತಡ ಮಾಡ್ಲೆ ಬಿಡಿಸೇ ಬಿಡ್ತೀನಿ ನನ್ನ ಜಾಟ. ಕೊಡ ನಿನ್ನ ಕೊಡ, ಇದ ರೂಪ್ನ್ಯಾಗ ಹೋಗ್ಯಲ್ಲ ಅಂದ ನಿನ್ ಎತ್ತು ಗಿಲಿಗಿಲಿ. ನೋಡು, ನಿನ್ ತಿಂಡಿ ಮಕ್ಕೋತಿಗೆ ಅವ್ನು ಚಾಲ ಆತ್ ನೋಡ. ಯಾಕೆ ಅಂತ ಹೇಳ ಅವನ್ನ ಅವ್ನು ಮತ್ತೆ ಟೈಮ್ ಹಂಗ ಐತಿ. ಇಲ್ಲ ಕಿತ್ತಾಡಕ್ ಬಂದಿರ್ರಿ. ಜಟ್ಟನಸದ್ರಿ ಏ ನಿಮ್ಮಟ್ಟ ಇಲ್ರಿ, ಜಟ್ಟ ಅಚ್ಚರಿ ಗುರು ಕೊಚ್ಚರಿ. ಈಗ ಬಂದ ನಾಟಕ ಮಾಡ್ತೇನೆ. ಪವಿತ್ರ ನನ್ನ ಪ್ರೀತಿ ನನ್ನ ಮರತ ಹಂಗ ಇರತಿ ಜೀವನ ಹಂಗ ಕಡಿತಿ ನನ್ನ ಮರತ ಹೆಂಗ ಇರತಿ ಜೀವನ ಹಂಗ ಕಡಿತಿ. ಹೆಣ್ಮಗು ಹೆಣ್ಮಗು ಏ, ಸಿಕ್ಕ, ಸಿಕ್ಕ, ಸಿಕ್ಕ.
ಏನ್ರಿ ಮಾವ್ರ ಏನಂತ ಯಾಕೆ ಹೇಳ್ತೀರಿ? ಇಲ್ಲೇ ನಿಂಚಿ ಜಗದಾಗ ಆತ್ ನೋಡ್ರಿ ಸಕ್ಸಸ್. ನಿಮಗೆ ಯಾಕ್ರಿ ತ್ರಾಸ? ಅಪ್ಪ ನಾ ಹಾಡಿ ಕುಂತಲ್ಲಪ್ಪ ಇಲ್ಲೆಲ್ಲರ ಮುಂದೆ ಕುಂತಾರ ನಮ್ಮ ಅಣ್ಣತಮ್ರ ಇವ್ರ ಮೇಲೆ ಹಾಡಿ ಮಾಡಿ ಹೇಳ್ತೀನಿ. ನಾ ಇವ್ರ ಮುಂದೆ ಹಾಡಿ ಕುಣದಿಲ್ಲಪ್ಪ. ನನ್ನ ಸಾಕ್ಷಿ ನಾನು ಅತಿ ಮಹಾಪತಿವ್ರತ. ಇಷ್ಟ ತನಕ ಕಂಡಿದ್ದು ಎಲ್ಲ ಸಾಕಾಗಿ ಹೋಗ್ತ ನನಗ. ಇಬ್ಬರು ನಿಂತ್ಕೊಂತ ಸಕ್ಕ ಸರಿ ಮಾಡಿ ಆಡಕತ್ತಿದ್ರು ನಮ್ಮ ಅತ್ತೆ. ಏನ್ ಮಾಡ್ಲಪ್ಪ ನಾವ್ ಹೇಳಿದೆ ಬ್ಯಾಡ ಮಾಮ ಅಂತ ಹೇಳಿ ನನ್ನ ಮಾತು ಕೇಳಿಲ್ಲಪ್ಪ. ನೀನ ಪಣ ಬೇಕಂದೆ ನನಗೂ ಸಾಕಾತು ತಲೆ ಕೆಡ್ತು ಅವ್ನ ಕೈಯ ಕೊಟ್ಟು ಬಿಟ್ಟೆ. ತಪ್ಪೈತೆ ಹೇಳಿಪ್ಪ ಅಂದ್ರ ಎಲ್ಲಿಟ್ಟಿಯಪ್ಪ ಮಗನ ಕ್ರಿಕೆಟ್ ಎಲ್ಲಿ ಅಂತ ಯಾಕೆ ಐತಿ ಓ ಮಾವ? ಇಲ್ಲೇ ಕೊಟ್ಟಾಳ ಮನಸ್ಸು. ನಿಮಗೆ ಯಾಕ್ರಿ ತ್ರಾಸ? ಸುವರ್ಕೆ ಬಚ್ಚ ಮಾಡ ಬಾಳ ಮಾಡ್ಬಡ್ಲಿ ತಮ್ಮ. ನೋಡಲಿ ನನಗ್ ಬರೋ ಸಿಟ್ಟು ಬಂತಪ್ಪ ನೋಡ್ಲ ತಮ್ಮ. ಈಗ ಎಷ್ಟು ಬುದ್ಧಿ ಐತೆ ನಡಿಯ ನಿಮ್ಮ ನೀರ್ ತಗೊಂಡು ಮನೆ ನಡಿ ನಿರ್ಬಿಟ್ರ ನಡ ರಸ್ತೆಯಾಗ. ಮಗನ ಸೋಮ ಏನೋ ಎಬ್ಸಿಯಲ್ಲಪ್ಪ ಮಗನ ಗದ್ಲಾನ. ಏನಿದೆ ನಿಂದ ಒಳಗಲ್ದ ಕಸರತ್ತ ತೋರಿಸ್ತೀನಿ ಮಕ್ಕಳಿಗೆ ನಂದು ಒಳಗಲ್ದ. ಲೇ ಭೀಮಾ ಇದ ನನ್ನ ಕರ ಮತ್ತ ನಿನ್ಕಿನ ಮೊದಲು ಇಟ್ಟಿ ನೀಳ ಮೇಲೆ ನನ್ನ ಚಿತ್ತ. ಮಗನ ಇನ್ನು ಮುಂದೆ ತಪ್ಪಿದ್ದಲ್ಲ ನಿನಗ ಆಪತ್ತ. ಏನ್ ಹೇಳ್ತೀನಿ ನೀನ ನೋಡಕ್ಕ ಬಾಲ ಇವನು ಬಂದ್ ನೋಡಪ್ಪ. ಇವನ್ ತೆಪ್ಸದ್ರಾಗ ಇವನು ಬಂದ್ ನೋಡ. ಇವ್ನು ಶಿವ ಪೂಜೆ ಕಾಡಿ ಬಿಟ್ಟಾರ ಗತಿ ಬಂದ್ ನಿಂತ್ಕೊಂಡ್ಬಿಡ್ತಾರ. ನನ್ನ ಮಗಳು ನೋಡಿದ್ರ ಸೋಳ ಸುರ್ಷಿ ಅಂತ. ಅಲ್ರಿ ಮಾವರ ನಿಮ್ಮ ಮಗಳನ್ನ ದೇವ್ರ ನನಗಾಗಿ ಹುಡ್ಸ್ಯ ನಂದ್ರ ನಾನೇ ಬಿಡ್ರಿ ನಾನೇ ಬಿಡ್ಲಿ. ನೋಡಕ ಭಾರಿ ಚಂದ ಐತಿ ಮಾಲ. ನಾನು ಒಂದು ಕೈ ನೋಡೇ ಬಿಡ್ತೀನಿ. ಆಟ ಹಚ್ಚಿರಂಡೆ ಮಕ್ಕಳ. ಈ ಮಗ ನಡಕ್ ಬಂದ್ ಮಾಡಿನಲ್ರಿ ನನ್ಗೆ ಎಡವಟ್ಟ. ಏನಿದ್ರ ಸುಬ್ಬಿನ ನನ್ನ ವೈಫ್ ಕೊಡ್ತೀನಿ ಇವಳಿಗೆ ಒಂದು ಲೈಫ್. ಅಲ್ರಿ ಮಾವ ಶೆಟ್ರ ನಾವ್ ಬಾಳ ಒಳ್ಳೆ ಹುಡುಗರಿದೀವಿ. ಹಂಗ್ಯಾಕ್ ತಪ್ಪು ತಿಳ್ಕೊಂತ್ರಿ ಮಾವರ? ಮಂಗ್ಯಾನ ಮಕ್ಕ ನನ್ನ ಮಗಳು ಬಿಟ್ಟು ದೂರ ಸರಿತಿರಲ್ಲ ಜಾಸ್ ಒದಿಲ್ಲ. ಇವ್ರಾಕ್ ಮಂಗ್ಯ ನೋಡ ಮಗ ಚಿಂಪಾಂಜಿಗಳ ಯಪ್ಪ ಇವ್ರ ಅದರಲ್ಲ ದಿನಾ ಕಲ್ಲು ಹೋಗಿತ್ತಾರಪ್ಪ. ದಿನಾ ನಾ ಕುಡಕ ಕಲ್ಲು ಹೋಗುದು ನನ್ನ ಸಂಧ್ಯಾ ತೆಳಗಿಳಿಸ್ರಿ ಮಾವರ ನಿಮ್ಮ ಕಾಲ. ನೋಡಕ ಭಾರಿ ಚಲೋ ಐತಿ ಪಕ್ಕ ಮಾಲ. ಯಾಕೆ ಸಿಟಿ ಬರ್ತೀರಿ ಆಗಲ್ಲ? ನಾವೇನ ಹೇಳೋದ ಕಡ್ದಿಲ್ಲ ನಿಮ್ ಮಗಳ ಕಾಲನ. ತಂಗಿ ಇವ್ರ ಕೈಯಾಗ ನೀನ್ ನಿಂತ್ಕೊಂಡ್ರಪ್ಪ ಅಂದ್ರ ನಿನ್ನ ಗಿಂಡಿ ಕಡಲ್ಲ ಅನ್ನೋದು ಗ್ಯಾರಂಟಿ. ಹೊಡಿಸ್ಕೊಂಡ ಹೋಗ್ಬಿಡಿ ಮನೆಗೆ. ನಾ ಹೊಡ್ತಿಲ್ಲ ಸುಬ್ಬಿ, ನಾ ಹೊಡ್ತಿಲ್ಲ ಸುಬ್ಬಿ. ಎಲ್ಲ ನಾನು ಹೊಡಿತೀನಿ. ತಡಿ ಸರಿ ಹಿಂದಕ್ಕೆ ಬಂದೇವ. ನಾ ಹೊಡ್ತೀನಿ ನೀ ಹೊಡ್ತೀನಿ. ನಂದು ಹೇಳ ಹೊಯ್ಕೋತಲ್ಲ ಒಳಗ ಸರಿ ನಿಲ್ ನೋಡ. ಯಪ್ಪ ಏನಪ್ಪ ಹೊಡಿಸ್ಕೊಳ್ಳೋದು? ಯಪ್ಪ
ತಿಳ್ಕೊಂತಿದ್ದೆ ಮಗಳ ಎತ್ತಿ ಹೊಡೆದಂದ್ರ ಹೊಡೆದ ಕೊಳ ಎತ್ತಿ ಯಾರು ಎತ್ತಿ ಮೊದ್ಲ ಅಂತ ಹೇಳಿದ್ರು. ಆ ತರ ನಿನ್ನೊಳಗೆ ಓಡ್ರ ಹುಟ್ಟಿದವನ ಅಲ್ಲಪ್ಪ ನೀನೋ ಇಟ್ಟು ಸಲಿಗೆ ಕೊಟ್ಟಿ ಅಂದ್ರೆ ಇವ್ರು ಈ ಪಿಂಡ್ರ ಮಕ್ಕಳು ಮೊದಲ ಬರಗೆಟ್ಟು ಕುಂತಾರ ಮತ್ತ ಅಗದಿ ಮಸ್ತ್ ಹೊಡಿತಾರ ಅವ್ರು. ಆ ತಾಯಪ್ಪ ನೀ ಇಟ್ಟು ಸಲಿಗೆ ಕೊಟ್ಟಿ ಅಂದ ಮೇಲೆ ನಾ ಯಾಕೋ ಸುಮ್ಮಿರ್ಲಿ ಸೋಮಾ ನಿನ್ನ ಭೀಮ ಬರ್ಲಿ ನೀವು ಹೊಡಿತೇವ್ ಫಸ್ಟ್ ನೀವು ಹೊಡಿತೇವ್ ಬರ್ರಿ ನಾ ರೆಡಿ ಹೊಡಿ ಬರ್ರಿ. ನಾನು ಹೊಡ್ತೀನಿ ಯಾಕಂದ್ರೆ ಜಲ್ದಿ ಸದ್ಯ ಅರ್ಜೆಂಟ್ ಇರೋದು ನನಗೆ. ಸುಬ್ಬಿ ನಾ ಹೊಡ್ತೀನಿ. ಇಲ್ಲ ನಾನಾ ಹೊಡೆಯೋ ಅಂದ್ರೆ ಹೊಡೆಯೋ ದೋಸ್ತ. ಎಲ್ಲ ನಾ ಹೊಡಿತೀನಿ ತಡಿ. ಅಲ್ಲೇ ದೋಸ್ತ ಸುಳ್ಳ ಈ ಮಳ್ಳಿ ಎನ್ಸನ್ ಸೊಳಗಿ ತಡಿಯ ಹೊಡಿತೀನಿ ನಾನು ಹೊಡ್ತೀನಿ. ದೋಸ್ತ ಸುಳ್ಳ ಈ ಮಳ್ಳಿ ಎನ್ಸಿನ ಸಲುವಾಗಿ ನಾ ಯಾಕೆ ಇಬ್ರು ಕೂತಾರಲ್ಲಿ ಅಂತಂಬ ಮಾತಾಡವ ಹುಚ್ಚ. ಯಾಕಂದ್ರೆ ಈ ಸುಬ್ಬಿ ಎಂದಿದ್ರು ನನ್ನ ಹಾಕಿ ನನ್ನ ಮಾತಾಗೋತೈತಿ. ಸುಳ್ಳ ನಾ ಯಾಕೆ ಅಂತ ಅನ್ಕೊಳ್ಳೇ ದೋಸ್ತ ಏನೋ ಹೊಂದ್ಕೊಡ. ಡೈರೆಕ್ಟ್ ಗಜಮಾನ ಪಡಲ್ಲ ಡೈರೆಕ್ಟ್ ಸುಳ್ಳಲೇ ಸುಬ್ಬಿ ಏನ ಹೋಗಬೇಡ ನೀನು ಉಬ್ಬಿ ದಿಸ್ಸ ಹಿಂಗ ದಿಸ್ಸ ಹಿಂಗ ಬಾ ತುಂಬಿಸಿ ಕಳಿಸ್ತೀನಿ ನಿನ್ನ ಡಬ್ಬಿ. ಮೊದಲು ನಾನೇನ್ ತುಂಬಿಸ್ಬೇಕು ದಪ್ಪ ಅಲ್ಲಿ ಅಂತ ಹೇಳಿ ಇಕ್ಕಟ್ ನೀನ್ ತುಂಬಿಸುವಂತ ಪಡಲ್ಲ. ಮಾತಾಡ್ತಾರ ಒಗದ ಬಿಡ ಗ್ರೂಪ್ನಾಗ ಹಂಗಂತ ಅಮ್ಮಮ್ಮ ಆ ತಳ್ಳಿ ಹೇಳ್ದಂಗಾಗಿ ಕಡಲಿ ಹರದನ ಬಿಡುವುದಿಲ್ಲ ಬಿಡರ ಜಾತಿ ಮಗನಲ್ಲ ನಾ ಹೇಳಿದಂಗ ಹಗರಿಲ್ಲ ನಿಮ್ಮ ಪಾಡನಲ್ಲ ಯಾರೊಂಜಿತಿ ನನಗಿಲ್ಲ. ಹೆಂಗದಿರುವ ನೀ ಬರ್ಲಾದಕ್ಕ ನಾ ಸೊರಗಿದ್ನಪ್ಪ ಗಂಟಿ ದನ್ ಅನ್ಸೇನ ನಾಚಿಗಡಲ್ಲಿ ಏನ್ ನಾಚಿಗಡ ನನ್ನ ಮಗ ದೊಡ್ಡಕ್ಕೆ ಆಗೇನ ಮತ್ತ ಯಾಕ ಮಾಡ್ತಿ ಮತ್ತೆ ಡೈರೆಕ್ಟ್ ಗಜಮಾನ ಏನ್ ಬರಗೆಟ್ಟಿರ್ತಿಲ್ಲ ನೀನು ನಿಮ್ಮ ತಂಗಿ ತಗನ ಡೈರೆಕ್ಟ್ ಮರ್ದಾರಿ.
ರೊಟ್ಟಿ ತಿನ್ನಕ ಅಲ್ಲಿ ಹಚ್ಚಿರೇನ್ರಿ ಹಚ್ಚರಿ ಅಲ್ಲಿ ತೋರಿಸ್ರಿ ಬರ್ಲ ಮನೆಗೆ ಮಕ್ಕಳ್ದಾರ ಮಕ್ಕಳ ಕೇಳ್ರಿ ಕುಂತಲ ಕೇಳ್ರಿ ಯಾಕಂದ್ರೆ ಈ ವರ್ಷ ನಮ್ ದನಿಯರ ನಮ್ಮೂರು ಊರಿಗೆ ಎತ್ತಿನ ಸ್ಪರ್ಧೆ ಸ್ಪರ್ಧೆ ನಿಲ್ಲಿಸು ಬಸಟ್ಟಿ ನಿನ್ನ ಡಂಗೂರವನ್ನು ಜನಗಳೇ ನಾಳೆ ನಡೆಯಲಿರುವ ಬಂಡಿ ಸ್ಪರ್ಧೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದು ಅಲ್ಲದೆ ಎತ್ತಿನ ಬಂಡೆ ಸ್ಪರ್ಧೆಯ ಕೂಡ ಇದೆ. ಅದಕ್ಕಾಗಿ ತಾವೆಲ್ಲರೂ ಬಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳೆಕಳೆಯಿಂದ ಕೇಳಿಕೊಳ್ಳುತ್ತೇನೆ. ನರಸಿಂಹ, ಕಲಿಯುಗದ ಕಾಲಕ್ಕೆ ಈ ಅಧಿಪತಿಗಳು ಕಾಲಿಟ್ಟರೆ ಕೋಲಾಹಲ ಎಬ್ಬಿಸಿದಂತೆ ದುಡ್ಡಿನ ರಾಶಿಯನ್ನೇ ದಾನ ಮಾಡಿ ಸೃಷ್ಟಿಯ ಸಂಚಲನವನ್ನೇ ಮೂಡಿಸಿ ಜನರಿಗೆ ಹಣದ ಆಸೆ ಆಮಿಷವನ್ನು ಒಡ್ಡಿ ನಮ್ಮ ಕಪಿ ಮುಷ್ಟಿಯೊಳಗೆ ಹಿಡಿದುಕೊಂಡು ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಿ ಮುಗಿಸೋಣ. ಏನಂತೀಯ ನರಸಿಂಹ? ಕರ್ಮೇಂದ್ರ, ನಾನು ಒಮ್ಮೆ ಹೇಳುವುದು ಕರ್ಮೇಂದ್ರ, ಪದೇ ಪದೇ ಹೇಳುವ ಜಯಮಾನ ಈ ನರಸಿಂಹನ ಡೈರಿಯಲ್ಲೇ ಇಲ್ಲ. ಜಿಂಕೆ ಪ್ರಾಣ ಹೋಗುವುದು ಬೇಟೆಗಾರನ ಕೈಯಲ್ಲಿ, ಆ ನಾಗನ ಪ್ರಾಣ ಹೋಗುವುದು ಈ ರಾಜ್ಯ ನರಸಿಂಹನ ಕೈಯಲ್ಲಿ. ಬಾ ಕರ್ಮೇಂದ್ರ, ಹೋಗೋಣ. ಕುಂತಲೆ ಕೇಳ್ರಿ, ಇಂತಲೆ ಕೇಳ್ರಿ. ಇವು ಎರಡು ಜೋಡಿ ಎತ್ತುಗಳ ಅರ್ಥ ಐತ್ರಿ. ಒಂದು ಯಾರ್ಯಾರು ಅಂತ ಕೇಳ್ಬಿಡ್ರಿ, ಒಂದು ನಮ್ಮ ಬಸವಂತಂದ್ರ, ಎರಡು ನಮ್ಮ ದನಿಯರು ನೋಡ್ರಿ. ಬಸವಂತ ಸರ್ಕಾರವನ್ನು ಸತ್ಯ ನನ್ನ ಕೈಯಲ್ಲಿ ಹಿಡಿದು ಸಮಾಜದ ಶತ್ರುಗಳು ಸುತ್ತಿರುವಾಗ ಅವನೊಬ್ಬ ಏಕಚಿತ್ತಾಗ ನನ್ನ ಎದುರಿಗೆ ಎದೆ ಒಪ್ಪಿಸಿ ಮೆರೆಯುತ್ತಿರುವನಲ್ಲ ಆ ನಾಗ ಯಪ್ಪ ದನಿಯರ ಈ ದಾರ್ಯಾಗ ನಿಂತ್ಕೊಂಡು ಏನ್ ಯೋಚನೆ ಮಾಡಕತ್ತೀರಿ ಅಪ್ಪ? ನಾಳೆ ಸ್ಪರ್ಧೆದಾಗ ಒಂದ್ ಏನ್ರ ಮಾಡೋಣ ಅಂತ ಬರ್ರಿ. ನೋಡ್ರಿ, ನಾಳೆ ಬಸವಂತ ಮಣ್ಣು ಮುಕ್ಕದ ಗ್ಯಾರಂಟಿ. ನಾಗ ಬಡವ ರೈತನೆಂದು ಬದುಕಲು ದಾರಿ ತೋರಿಸಿದರೆ ಆ ನಾಗನ ಯುಕ್ತಿಯ ಬ್ರಹ್ಮಾಸ್ತ್ರವೇ ನಮಗೆ ತಿರುಗಿ ಬರುವುದು. ಉಳಿಯಾತ್ಮಿ ನೇತ್ರದಲ್ಲಿ ಆ ನಾಗನನ್ನು ಸುಡುವ ಹಾಗೆ ಮಾಡಿ ನಮ್ಮ ಕೆಲಸವನ್ನು ಸಮಯೋಚಿತವಾಗಿ ಮಾಡಿ ಮುಗಿಸಲೇಬೇಕು. ಸ್ವಲ್ಪ ಯಾಮಾರಿದರು ಆ ನಾಗನ ಯುಕ್ತಿಯ ಬ್ರಹ್ಮಾಸ್ತ್ರವೇ ನಮಗೆ ತಿರುಗಿ ಬರುವುದು. जो लोग मुझ पर विश्वास करते हैं उनके लिए मैं नायक हूँ. जो लोग मुझ पर विश्वास नहीं करते हैं उनके लिए मैं खड़ा नायक हूँ मैं. ಧರ್ಮೇಂದ್ರ, ಈ ನರಸಮೊಮ್ಮೆ ಹೇಳುವುದು ಪದೇ ಪದೇ ಹೇಳುವ ಜಯಮಾನ ನನ್ನದಲ್ಲ. ಆ ಜಿಂಕೆ ಪ್ರಾಣ ಹೋಗೋದು ಬೇಟೆಗಾರನ ಕೈಯಲ್ಲಿ, ಆ ನಾಗ ಬಸವಂತನ ಪ್ರಾಣ ಹೋಗುವುದು ಈ ನರಸಿಂಹನ ಕೈಯಲ್ಲಿ. ನಾಗಚಂದ್ರ, ಹೋಗೋಣ.
ನರಸಿಂಹ ಅರಸನೆಂಬ ಆಸ್ತಿ ಅಹಂಕಾರದಲ್ಲಿ ಸಗುಣಂತೆ ನರಬುದ್ಧಿ ತೋರಿಸಿದರೆ ಮಗನೇ ಕ್ರಾಂತಿಕಾರಿ ಹುಲಿಗಳ ಮುಂದೆ ಮುನ್ನಾಟ ಏನು ನಡೆಯಲಾರದು. ಧರೆಯ ಮೇಲೆ ಪುಂಡ ಪುಡರಗಳ ಅಪರವನ್ನು ಮುಪ್ಪಡಿಸಿ ಸಿಡಿದೆದ್ದ ಸಿದ್ಧವಾಗಿ ಬಂದ ಸಿಂಹದ ಮರಿಗಳು ನರಸಿಂಹ ನಿನಗೆ ಮುಂದೆ ಇದೆ ಮಗನೇ ಮಾರಿಯಪ್ಪ. ಲೇ ಸಾವುಕಾರ, ನಿಮ್ಮ ಸಂಚಿನ ಸಂಕೋಲೆಗಳ ಸರಮಾಲೆಯನ್ನೇ ಬಂಡವಾಳ ಬಯಲು ಮಾಡಿ ಬೇಟೆಯಾಡಲು ಬಂದ ಸಿಂಹದ ಮರಿಗಳು ರಾಮ ಲಕ್ಷ್ಮಣರಂತೆ ಜೋಡಿಯಾಗಿ ನಾವಿರುವಾಗ ನಿಮ್ಮನ್ನು ಅಗ್ನಿಕುಂಡಕ್ಕೆ ಆಹುತಿ ಮಾಡೋದು ಖಚಿತ ನಿಶ್ಚಿತ. ಗೆಳೆಯ ನಾಗ ಧರ್ಮದ ಭೂಮಿಯಲ್ಲಿದ್ದು ಧರ್ಮದ ಕಾಯಕ್ಕೆ ತೋರಿಸಿ ಬಡ ಹೆಣ್ಣು ಮಕ್ಕಳ ಸಮಾಜದಲ್ಲಿ ತಲೆ ಎತ್ತಲಾರಂತ ಮಾಡಿರುವ ಈ ಸುಳ್ಳು ಮಕ್ಕಳ ಸ್ವಂತ ಮುರಿಯಲೇಬೇಕು ನಾಗ, ಸ್ವಂತ ಮುರಿಯಲೇಬೇಕು. ರೋಷಾಗ್ನಿಯ ರೋಷದ ಗಾಳಿ ಮುಗಿಲೆತ್ತರಕ್ಕೆ ಚುಮ್ಮೆಂತು ನಿಂತಿರುವಾಗ ಪಾಂಡವರ ಕೌರವರ ಮೇಲೆ ಸೇಡು ತೀರಿಸಿಕೊಂಡಂತೆ ಸಮೋಪಾಯದಿಂದ ನಾವು ಸೇಡು ತೀರಿಸಿಕೊಳ್ಳಬೇಕನಾಗ ತೀರಿಸಿಕೊಳ್ಳಬೇಕು. ಲುಚ್ಚಾಸುವ ಮಕ್ಕಳೇ, ರೋಷ ಹೊತ್ತು ಏಚಾಗ್ತಿ ಕತ್ತಿಲ ಗರ್ಜಿಸ ಗಜೇಂದ್ರ ಬೇರೆ ಯಾರಲ್ಲ ಮಕ್ಕಳೇ. ಆ ಬಸವಂತನ ಮಡದಿ ನಾಗನ ಅತ್ತಿಗೆ ಆಗಿರುವ ಶ್ರೀದೇವಿಯ ಒಡಹುಟ್ಟಿದ ತಮ್ಮನೇ ಈ ರಾಣ ಗಜೇಂದ್ರ ಸೌರವಂತನ ಸಾರಥಿಯಾಗಿ ಸಾಗಿಸಿ ಕೊನೆಗೆ ನಾನಾರ ಮುದ್ರಿಸಿಕೊಳ್ಳದೆ ನಾನೆಟ್ಟ ದಿಟ್ಟ ಚಲ ನಾಗ ದುಷ್ಟರಿಗೆ ಧೋರಣಾಗಿ ನಿಂತಾಗಲೇ ಜನ ಬೊಗ್ಗೋರು, ಬಾಗಿ ನಡೆದರೆ ಜನ ಮುಟ್ಟ ತುಳಿಯೋರು. ಉಪಾಯದಿಂದ ಹೊಡೆದುಳಿಸಬೇಕು ಗೊತ್ತೇ? ಹೌದು ಗೆಳೆಯ, ಹೌದು. ಉರಿದವರ ಮುಂದೆ ಹುರಿಯಬೇಕು, ಬೇರೆದವರ ಮುಂದೆ ಗರ್ಜಿಸಿ ಮೆರೆಯಲೇಬೇಕು. ಎಲ್ಲವಾದರೆ ಕೈ ಕಟ್ಟಿ ಕೇಕೆ ಹಾಕಿ ನಗರು ಈ ಸಮಾಜದ ಜನ. ಲೇ ನರಸಿಂಹ, ನೀನು ನುಡಿಸಿದ ಪುಂಗಿಯ ನಾಮಕ್ಕೆ ಹೆದರಿ ಒತ್ತು ಸೇರಕ್ಕೆ ಇದೇನು ಹೇರಿ ಸರ್ಪ ಅಲ್ಲ, ಎತ್ತಿನ ಕಾಳಿಂಗ ಸರ್ಪಲೇ. ನಾಗ ಅವರ ಸರ್ವ ಕಾರ್ಯ ಕೆಲಸಗಳಿಗೆ ಅಡ್ಡಿ ಆಗಲೆಂದೇ ನಾನು ಅವರ ಜೊತೆ ಪಾಟನಾಗಿ ಕೆಲಸಕ್ಕೆ ಸೇರೋದು. ಅವರ ಅಂತ್ಯದ ಕಾಲಕ್ಕೆ ಅವರು ಮಾಡಿದ ಈ ಕೃತ್ಯಗಳನ್ನು ಜನರಿಗೆ ತಿಳಿ ಹೇಳಿ ಸುಗತ ಶಿವನಾಗರಾಗಿ ಅವರ ಸಿಂಹಾಸನ ಹೊಡೆದೊಳಿಸಲೇಬೇಕು. ನಾಗ ಅವರ ಸಿಂಹಾಸನ ಹೊಡೆದೊಳಿಸಲೇಬೇಕು. ಲೇ ನರಸಿಂಹ ಸಾವುಕಾರ, ನಾಳೆ ಜಾತ್ರೆಯಲ್ಲಿ ತಿಳಿದು ಹೋಗಲಿ ಮಗರೇ ನನ್ನ ನಿನ್ನ ವೈರತ್ವ. ದುರ್ಯೋಧನ ಲಕ್ಷ್ಮಣರಿಗೆ ಪಗಡೆ ಸ್ಪರ್ಧೆ ಇಟ್ಟಂತೆ ನನಗೂ ನಿನಗೂ ನಾಳೆ ನಡೆದೇ ಹೋಗಲಿ ಮಗರೇ ಬಾಂಡೆ ಸ್ಪರ್ಧೆ. ಗೆಳೆಯ ನಡೆ ಹೋಗೋಣ. ಲುಚ್ಚಾಸುಳ ಮಕ್ಕಳೇ, ಹೇಳಿದ್ದನ್ನು ವಾರ್ನಿಗೆ ತಗೊಂಡ್ರೆ ನಿನಗೆ 100 ಸಾಯಸ್ಸು. ಹೇಳಿದೆ ಮಾಡೋ ಕಂಡು ನೀನು, ಹೇಳಿದೆ ಮಾಡೋ ಕಂಡು ನಾನು. ಆ ನಗ ನಾಳೆ ಸರಿಯಾಗಿ ಬಂಡಿ ಸ್ಪರ್ಧೆಯಲ್ಲಿ ಗೆದ್ದು ಬಾ. ನಡಿ ನಾಗವರ್ಜನ, ಹೋಗಿ ಬರೋಣ. ಹೋಗೋಣ.
ಜಯ ಜಯ ಎಂದ ಆಚರಣೆ ಜಯಕಾರನ ಜಯ ಬೇರಿ ಹಾಕಿ ಜಯ ಸಾಧಿಸುವುದೇ ಈ ರಾಜ್ಯ ನರಸಿಂಹನ ರಾಜಕೀಯ. ಸತ್ಯ ಎಂಬ ಸಮಾಜದ ಧರಣಿ ಮೇಲೆ ಹಾನಿಯಂತೆ ಮತ ತುಂಬಿಕೊಂಡು ಒತ್ತೈದ ಹೆಣ್ಣಿನ ಮಾಂಗಲ್ಯದ ಮಮಕಾರಕ್ಕೆ ಹಸಿ ಬಳೆಯುವುದೇ ಈ ದೊರೆಯ ದರ್ಬಾರ. ಬಡವರನ್ನ ಕೈ ಕಾಲುಗಳಿಗೆ ಜೀತವಾಗಿ ದಂಡಿಸಿಕೊಂಡು ನಿಷ್ಠೆಯಿಂದ ಬದುಕುವ ಬಡವರ ಬಾಳಿಗೆ ಒಳ್ಳೆಯ ಸಮಾಧಿ ಕಟ್ಟುವುದೇ ನನ್ನ ಗುರಿ. ಬಸವಂತ ಜನನೀಯ ಉದರದಲ್ಲಿ ಅನ್ನದಾತ ರೈತನೆನ್ನುವ ಭಯದ ಉತ್ಸುಕತೆಯಿಂದ ನಮ್ಮನ್ನು ಎದುರು ಹಾಕಿಕೊಳ್ಳದೆ ನಾವು ಕೊಟ್ಟ ಹಣವನ್ನು ತೆಗೆದುಕೊಂಡು ಹಿಂದಕ್ಕೆ ನರಿದರೆ ಮಗನೇ ನೀನು ಸೋಲೆ ಕಾಣುತ್ತಿರಲಿಲ್ಲ. ಲೇ ಪರಪಾಯಿ, ಈ ಪರ್ಯಂತಗಳು ಪೃಥ್ವಿಯ ಮೇಲೆ ಕೆಂಗಣ್ಣನ್ನು ತೆರೆದರೆ ನಿನ್ನ ಎತ್ತುಗಳು ಸೋಲುವುದು ಅಷ್ಟೇ ಅಲ್ಲಲೇ ಮಗನೇ, ನಿನ್ನ ಜೀವನವೇ ಬರುಡಾಗಿ ಹೋಗುತ್ತದೆ. ಲೇ ಬಸವಂತ ನಾಗ, ಈ ಅಗಪ್ಪನ ಸಿರಿಮಂತ್ರಿಯ ಸೋಲು ಎಂಬುದೇ ಕನಸಿನ ಮಾತು ಎಂದು ಯಾವತ್ತು ಸೋಲು ಕಾಣದ ಈ ರಾಜ್ಯ ನರಸಿಂಹನಿಗೆ ವಿರುದ್ಧವಾಗಿ ಮಾತನಾಡಿದರೆ ನಿಮಗೆ ಆಪತ್ತು ತಪ್ಪಿದ್ದಲ್ಲ ಮಕ್ಕಳೇ. ನರಸಿಂಹ ನಾವು ಊರಿನ ಪೊಂಗಿಯ ನಾದಕ್ಕೆ ಆ ಕಾಳಿಂಗ ಸ್ವಲ್ಪ ಹೊತ್ತು ಸೇರಿ ತುಂಬಾ ದಿನವಾಯಿತು. ಇನ್ನು ಆ ಕಾಳಿಂಗ ಸ್ವಲ್ಪ ಹುತ್ತದಿಂದ ಹೊರಬರಬೇಕಾದರೆ ಅದರ ಆಯುಷ್ಯವೇ ಕಳೆದು ಹೋಗಿರುತ್ತದೆ. ಇನ್ನು ಈ ಆನೆ ನಡೆದಿದ್ದೇ ದಾರಿ, ನಾವು ಹೇಳಿದ್ದೇ ಹಠ. ಈ ಹಠ ದೊಡ್ಡ ದೊಡ್ಡ ಚಕ್ರವರ್ತಿಗಳನ್ನು ಸೋಲಿಸೋಕೆ ಯಾವ ಬೋಳಿ ಮಗನಿಂದಲೂ ಸಾಧ್ಯವಿಲ್ಲ. ಈ ಅಗರ್ಭ ಶ್ರೀಮಂತನಿಗೆ ಸೋಲಿಸಬೇಕಾದರೆ ನರನಾಗನನ್ನು ಸೋಲಿಸಿ ಎತ್ತಿನ ಬಂಡ ಸ್ಪರ್ಧೆಯಲ್ಲಿ ಜಯ ಸಾಧಿಸಿದ್ದಾಯಿತು. ಎತ್ತುಗಳಿಗೆ ಬಂಡ ಹಚ್ಚಿ ಊರು ತುಂಬ ಮೆರವಣಿಗೆ ಮಾಡಿಕೊಂಡು ಬಾ. ಅದು ಎಷ್ಟು ಖರ್ಚಾಗುತ್ತದೆಯೋ ಆಗಲಿ. ನಮಗೇನಾಗ ಕುದುರೆ ಬಾಲ ಕಟ್ಟೆ ಜೋಟ ಮಾಡ್ಕೊಂಡ್ಬರ್ತೀನಿ ತೋರ್ರಿ, ಹೆದ್ರ ಬರ್ರಿ. ಸಾವುಕಾರರೇ, ಹಗಲು ರಾತ್ರಿ ಕಷ್ಟಪಟ್ಟು ಮೇವು ಹಾಕಿ ಮೇಯಿಸಿದ ನನ್ನ ಎತ್ತುಗಳು ಸೋಲುವಂತೆ ಮಾಡಿಬಿಟ್ರಲ್ಲ, ಇದು ಸರಿಯಲ್ಲ ಸಾವುಕಾರರೇ, ಸರಿಯಲ್ಲ. ನನ್ನ ಎತ್ತುಗಳು ಸೋತವು ನಿಜ, ಆದರೆ ಮಾನವತೆಯ ದೃಷ್ಟಿಯಲ್ಲಿ ಮಾನವಂತರಿಗೆ ವಿನಯ ಗೌರವ ಕೊಟ್ಟು ಮಾತನಾಡೋದು ಕಲಿತುಕೊಳ್ಳಿ ಸಾವುಕಾರರೇ, ಮಾತನಾಡೋದು ಕಲಿತುಕೊಳ್ಳಿ. ರಕ್ತ ರಾತ್ರಿ ಕಂಡ ಬಸವಂತ, ಈ ಗಡ ರಾಜ್ಯದಲ್ಲಿ ನೀನು ಬದುಕೋದು ತುಂಬಾ ವಿರಳ. ಗಜಸುರನ ಗರ್ವಭಂಗ ಮಾಡಿ ಇಡೀ ಗಜರಾಜವನ್ನೇ ಗೆದ್ದುಕೊಂಡಂತೆ ಇನ್ನು ಮುಂದೆ ಈ ನಮ್ಮ ಹಳ್ಳಿಗಳಲ್ಲಿ ನಾನೇ ಹರಸ. ಲೇ ಬಸವಂತ, ನಿನ್ನಿಂದ ನನಗೇನು ಉಪದೇಶದ ಮಾತುಗಳು ಬೇಕಾಗಿಲ್ಲ. ನನ್ನ ಅರಮನೆ ಬಿಟ್ಟು ತೊಲಗಲೇ. ಸಾವುಕಾರ, ಹಿರಿಯರು ಎನ್ನುವುದನ್ನು ಕಲಿತು ಪೂಜ್ಯ ಭಾವನೆಯಿಂದ ಮಾತನಾಡುವುದನ್ನು ಕಲಿತುಕೋ. ಇಲ್ಲವಾದರೆ
ನಿನ್ನ ರೌಂಡವನ್ನು ಕತ್ತರಿಸಬೇಕಾಗುತ್ತದೆ ಮಗನೇ, ಎಚ್ಚರ. ಏನಾಗ ಸಿಂಹದಂತೆ ಗರ್ಜಿಸಿ ಹಾರಾಡಿದರೆ ನಿನ್ನ ಆರ್ಭಟದ ಆಟ ನನ್ನ ಅರಮನೆಯಲ್ಲಿ ನಡೆಯಲಾರದು ಮಗನೇ. ನಿನ್ನ ಆರ್ಭಟದ ಆಟ ಈ ಗಜಸೂರನ ರಾಜ್ಯವಂಶ ಕೆಲಸ ಸೋಲಿಸಬೇಕಾದ್ರೆ ಇನ್ನೊಂದು ಜನ್ಮ ಎತ್ತಿ ಬರಬೇಕಲೇ ನೀನು. ಸಾವುಕಾರ, ಈ 7 ಅಂತಸ್ತಿನ ಮಾಡಿ ನಿನ್ನದಾಗಿರಬಹುದು, ಇಲ್ಲಂತಲ್ಲ. ಆದರೆ ನಾನು ಮಾತುಗಳನ್ನು ನಿಮ್ಮಪ್ಪ ನನಗೇನು ಕಲಿಸಿಕೊಟ್ಟಿಲ್ಲಲೇ ಮಗನೇ, ತಿಳಿದು. ತಮ್ಮ ನಾಗಾರ್ಜುನ, ಇಂಥ ಮಂಡ ಮೂರರಲ್ಲಿ ವಾದ ಮಾಡೋದು ಒಂದೇ, ಕಲಕು ನೀರಿನಲ್ಲಿ ಕಲ್ಲು ಒಗೆಯೋದು ಒಂದೇ. ಬಾರಪ್ಪ ಹೋಗೋಣ. ನಾಗ ಮುಗುಳಲ್ಲಿ ಮಂದಾಸವೇ ಬಾಡಿ ಹೋಗಿರುವಾಗ ಗೆಲುವು ಎನ್ನುವುದು ನಿನಗೆ ಅಷ್ಟು ಸುಲಭದ ಮಾತಲ್ಲ. ಸುಮ್ಮನೆ ಹೊರಟು ಹೋಗೋ. ನಿಮ್ಮಣ್ಣನ ಮಾತು ಕೇಳಿ ಸುಮ್ಮನೆ ಹೊರಟು ಹೋಗೋ. ಸುಮ್ಮನೆ ವಾದ ಕೇಳಿದರೆ ಪ್ರಾಣ ಕಳೆದುಕೊಳ್ಳಬೇಕಾಗುತ್ತದೆ ಮಗನೇ. ಕಟುಕದ ಕರ್ಮೇದ ಜಯ ಸಾಧಿಸಿದ್ದೇನೆಂದು ಸೊಕ್ಕಿನಿಂದ ಮೆರೆಯಬೇಡ ಮಗನೇ. ಇನ್ನೊಂದು ಸಾರಿ ಆದರೂ ನನ್ನ ಕೈಯಲ್ಲಿ ಸೋಲ್ತೀರಾ, ಸೋಲಲೇಬೇಕು. ಈ ಮಾತನ್ನು ಬರೆದಿಟ್ಟುಕೋ ಮಗನೇ. ನಿನ್ನ ಹಣೆಯಲ್ಲೇ ಗೆಲುವಿನ ಸೋಪಾನವೇ ಶ್ರುತಿ ಸಾರಿದಾಗ ಮುಂದೆ ಬರುವ ಜಾತ್ರೆಗೆ ಕಣಕ್ಕೆ ರೆಡಿ ಹಾಗೆ ಆಗ್ತೇನೆ. ಇದನ್ನು ಹಾಕೋ ಮಗನೇ, ನಿಮಗೆ ಸವಾಲ್. ಲೇ ಗಾಂಡು, ಈ ಸಾವುಕಾರನಿಗೆ ತೊಡೆ ತೊಟ್ಟು ನಿನ್ನಂತ ಪುಂಡ ಪುರಾರಿಗಳು ದಂಡ ಪಿಂಡಗಳನ್ನಾಗ ಮಾಡಿ ಈ ಭೂಮಿಯ ನಿರ್ನಾಮ ಮಾಡಿದ್ದೇನೆ. ಈ ಭೂಪತಿ ಸಾವುಕಾರನ ಸೋಲಿಸಬೇಕಾದರೆ ನೀನು ಇನ್ನೊಂದು ಜನ್ಮ ಎತ್ತಿ ಬರಬೇಕು. ಲೇ ನಾಗ, ರಾಶಿ ಮಾಡಿದ ಜೋಳದ ಒಂದೇ ಒಂದು ಕಾಳು ಕೂಡ ನಿನ್ನ ಮನೆಯಲ್ಲಿ ಇಲ್ಲದಿದ್ದರು ನಿನ್ನ ಸೊಕ್ಕಿನ ನುಡಿಗಳಿಗೆ ಏನು ಕಡಿಮೆ ಇಲ್ಲ ಮಗನೇ. ಸೂರ್ಯನಂತೆ ಮಿಂಚುವುದು ನಿಮ್ಮಪ್ಪನಿಗೂ ಹೆದರೋದಿಲ್ಲಲೇ, ನಿಮ್ಮಪ್ಪನಿಗೂ ಹೆದರೋದಿಲ್ಲ. ನಿಯತ್ತಿನ ನಿಷ್ಠಾವಂತ ಮನುಷ್ಯ ಈ ಬಸವಂತ. ನಿನ್ನಾಗೆ ಇನ್ನೊಬ್ಬರ ಎಂದಲ ಕೂಲಿಗಾಗಿ ಯಾವತ್ತೂ ಬಿತ್ತಿಲ್ಲ, ಬೀಳುವುದೂ ಇಲ್ಲ. ಜನರಿಗೆ ಹಣದ ಆಸೆ ಹಚ್ಚಿ ಜನರ ಆಸ್ತಿಗೆ ಕಣ್ಣಾಕುವ ತಲೆ ಹಿಡ್ಕ ಮಕ್ಕಳು. ಸಾವುಕಾರ, ಸೂರ್ಯ ಮಕ್ಕಳೊಂದು ಅಕ್ಷರ ಎಷ್ಟು ಸಿಟ್ಟ ಬಂತು ನೋಡಿ. ಅದೇ ನಮ್ಮ ಎತ್ತುಗಳ ಸೋಲಿಸುವುದರಿಂದ ನಮಗೆ ಎಷ್ಟು ಸಂಕಟವಾಗಿರಬಾರದು, ನೋವಾಗಿರಬಾರದು. ಸಾವುಕಾರ, ರೈತರಿಗಿರುವ ನೋವಿನ ಬೆಲೆ ರೈತರಿಗೆ ಅಷ್ಟೇ ಗೊತ್ತು ಸಾವುಕಾರ, ನಿಮ್ಮಂತ ಹೇಸಿ ಡಾಂಬಿಗರಿಗಲ್ಲ. ಸಾವುಕಾರ ನರಸಿಂಹ, ಗೆದ್ದಿರುವೆಂದು ಹಿಗ್ಗಬೇಡ. ದುಡ್ಡಿನ ದರ್ಪದಿಂದ ಮೆರೆದರೆ ಮುಂದೆ ಬಾಗಿ ನಡೆಯುವ ಕಾಲ ಬಂದೇ ಬರುತ್ತದೆ ಸಾವುಕಾರ, ಬಂದೇ ಬರುತ್ತದೆ. ಸಾವುಕಾರ, ಇನ್ನೊಂದು ಮುಖ್ಯವಾದ ಕೆಲಸಕ್ಕೆ ನಿನ್ನ ಮನೆಗೆ ಬಂದೇ ಬರುತ್ತೇನೆ, ನೆನಪಿಟ್ಟಕ. ಈ ಹೃದಯದ ಈ ಅರ್ಜುನ ಬಿಡುವನು ಬಾಣ, ಮುಂದೆ ಹೋಗೋದು ನಿಮ್ಮೆಲ್ಲರ ಪ್ರಾಣ. ಚೋರರಿಗೊಂದು ಹೋಗಲೇ ನಗ ಹೋಗು. ನಿನ್ನ ಸಂಸಾರ ಕಾರಸ್ಥಾನವೇ ನನ್ನ ಮುಷ್ಟಿಯಲ್ಲಿರುವಾಗ ನಿಮ್ಮತ್ತಿಗೆ ಶೀಲವೊಂದು ಚಿಡಿಸಿ ನಿಮ್ಮತ್ತಿಗೆ ಇಲ್ಲದಂಗ ಮಾಡದಿದ್ದರೆ ಸತ್ಯಕ್ಕಾಗಿ ನಡೆದ ನಿನ್ನ ವಾಣಿ ನಿಜವಾದರೆ ನಿನ್ನ ಬಂಧನದಲ್ಲಿ ಬಂದು ಬೀಳುವೆ. ಇಲ್ಲ, ನಾನಾಡಿದ್ದ ಮಾತು ನಿಜವಾದರೆ ನಿನ್ನನ್ನು ನನ್ನ ಜೀವಿತವಾಗಿ ದುಡಿಸಿಕೊಳ್ಳುವೆ. ಬಸಟ್ಟೆ, ಆ
ಬಸವಂತನ ಬಾಳು ಬರಡಾಗುವಂತೆ ಇದಕ್ಕೊಂದು ಸರಿಯಾದ ಪ್ಲಾನ್ ಹಾಕು. ದನಲ್ಲ ನಾನು ತುಪ್ಪ ತಿಂತೀನಿ ಐತಿ ಬರ್ರಿ ಎಲ್ಲ ಪ್ಲಾನ್ ಮಾಡ್ತೀನಿ ಬರ್ರಿ ಹೋಗೋಣ ಈಗ. ವೆರಿ ಗುಡ್ ಬಸಟ್ಟಿ, ವೆರಿ ಗುಡ್. ಒಲಿದು ಬಂದ ಅವಕಾಶವನ್ನು ಯಾವತ್ತೂ ಮಿಸ್ ಮಾಡ್ಕೊಳ್ಳೇಬಾರ್ದು. ಒಳ್ಳೆಯ ಮನೆತನದಿಂದ ಕೂಡಿದ ಆ ಬಸವಂತನ ಮನೆತನವನ್ನು ಸರ್ವನಾಶ ಮಾಡಲೇಬೇಕು. ಹೌದು ಪರಿಮಿತ್ರ, ಹೌದು. ನಾವಿಟ್ಟ ಗುರಿಗೆ ಆ ಬಸವಂತನ ಬಾಳು ತೋರಿಸಿ ಹೋಗಬೇಕು. ಅವನ ಕಷ್ಟ ನೋಡಿ ನಾವೆಲ್ಲರೂ ಖುಷಿ ಪಡಬೇಕು. ವಿಷವ ನುಂಗಿರುವ ಸರ್ಪ ಹಿಡಿದಿ